ವಿದ್ಯಾರ್ಥಿಗಳೇ, ಏಕಲವ್ಯ ಲರ್ನಿಂಗ್ ಚಾನಲ್ಗೆ ಸ್ವಾಗತ. ನಾವು ಇಂದು 4ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡದ ಸಾವಿರ ಕಂಬಗಳಾಗೋಣ ಎಂಬ ಪದ್ಯವನ್ನು ನೋಡೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಈ ಒಂದು ಪದ್ಯವನ್ನು ಬರೆದಂಥವರು ಆನೇಕಲ್ ಕೃಷ್ಣಮೂರ್ತಿ ಕಾಟಿಯವರು. ಈ ಒಂದು ಪದ್ಯದ ಅರ್ಥ ಏನಪ್ಪ ಅಂದ್ರೆ, ಭಾರತ ಮಾತೆಯ ಮಂದಿರಕ್ಕೆ ಅಂದ್ರೆ ಇಡೀ ಭಾರತ ದೇಶ ಇದೆಯಲ್ಲ, ಅದು ಒಂದು ಮಂದಿರ ಇದ್ದ ಹಾಗೆ. ಈ ಮಂದಿರದಲ್ಲಿ ನಾವು ಸಾವಿರಾರು ಕಂಬಗಳಾಗಿ ನಿಲ್ಲೋಣ. ಈ ಭರತ ಭೂಮಿಯ ರಕ್ಷಣೆಗೆ ಕೋಟಿ ಕೋಟಿ ಸೈನಿಕರು ನಾವಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶ್ವದಲ್ಲಿರೋರೆಲ್ಲರೂ ಬದುಕಲಿ, ನಾವು ಸಹ ಬದುಕೋಣ ಅನ್ನೋ ಒಂದು ವಿಶಾಲ ಹೃದಯಿಗಳು ನಾವು ಆಗೋಣ. ಎಲ್ಲ ದೇಶದಲ್ಲಿ ಎಲ್ಲ ಕಾಲದಲ್ಲಿಯೂ ಸಾಧನೆಯನ್ನ ನಾವು ಎಲ್ಲ ದೇಶಗಳವರೆಗೆ, ನಮ್ಮ ಭಾರತ ದೇಶದ ಸಾಧನೆಯನ್ನ ಎಲ್ಲ ದೇಶಗಳಿಗೆ ಮತ್ತು ಎಲ್ಲ ಕಾಲದಲ್ಲಿಯೂ ಸಹಿತ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಸ್ವಾಭಿಮಾನದಿಂದ ಬದುಕುವಂತಹ ಒಂದು ಸಾರ್ಥಕ ಬದುಕನ್ನ ನಾವು ಇಲ್ಲಿ ಭಾರತದಲ್ಲಿ ಬದುಕೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಅಂದ್ರೆ ಏಕ ಒಂದು ಭಾವನೆಯಿಂದ, ಒಂದೇ ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂತಹ ಮನೋಭಾವದೊಂದಿಗೆ, ಧ್ವನಿಯೊಂದಿಗೆ ರಾಷ್ಟ್ರವನ್ನ ಕಟ್ಟುತ್ತಾ ನಾವು ಸಂತೋಷದಿಂದ ಇರೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ, ಬೇರೆ ಬೇರೆ ರೀತಿಯ ಹೂಗಳಿರ್ತಾವು, ಬೇರೆ ಬೇರೆ ರೀತಿಯ ದಳಗಳಿರ್ತಾವು, ಅನೇಕ ದಳಗಳಿರ್ತಾವು, ಎಲ್ಲವೂ ಸೇರಿ ಹೂಗಳು ಅಂತ ಹೆಂಗೆ ಅನಿಸ್ಕೊಂತಾವಲ್ಲ, ಹಂಗ ವೈವಿಧ್ಯದಲ್ಲಿಯೂ ಸಹಿತ ನಾವು ಏಕತೆಯನ್ನ ಸಾರೋಣ. ಸಮತೆಯ ದೀಪ ಬೆಳಗೋಣ, ಅಂದ್ರೆ ಸಮಾನತೆಯ ದೀಪವನ್ನು ನಾವು ಬೆಳಗೋಣ. ಎಲ್ಲರಿಗೂ ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ. ನಾವು ದ್ವೇಷವನ್ನ ಮಾಡೋದು ಬೇಡ, ಅಸೂಯೆಯನ್ನ ಪಡೋದು ಬೇಡ. ಅವುಗಳನ್ನೆಲ್ಲ ತೊರೆದು ನಾವು ಬಲಿಷ್ಠ ಭಾರತವನ್ನ ಕಟ್ಟೋಣ ಅಂಥೇಳಿ ಆನೇಕಲ್ ಕೃಷ್ಣಮೂರ್ತಿಯವರು ಇದನ್ನ ಪದ್ಯವನ್ನ ಬರೆದಿದ್ದಾರೆ. ಈ ಪದ್ಯವನ್ನ ರಾಗಬದ್ಧವಾಗಿ ನಿಮಗೆ ಯಾವ ರಾಗದಲ್ಲಿ ಬರುತ್ತೋ ಆ ರಾಗದಲ್ಲಿ ನೀವು ಆಡುತ್ತಾ ಅದನ್ನ ಕಲ್ಕೋಬೇಕು. ನನಗೆ ಬಂದಂತಹ ರಾಗದಲ್ಲಿ ನಾನು ಹಾಡಿ ತೋರಿಸ್ತೇನೆ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಬಲಿಷ್ಠ ಭಾರತ ಕಟ್ಟೋಣ. ಈ ರೀತಿ ನಿಮ್ಮದೇ ಆದ ಧಾಟಿಯಲ್ಲಿ ಈ ಪದ್ಯವನ್ನ ಬಾಯಟಾಕ್ರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.